ಹುಬ್ಬಳ್ಳಿ ಪೋರಿ ಬಂದಿ ಯಾರಿ ತಿರುಗಬೇಡ ನೀ ಮಾರಿ ಹುಡುಗಿ ತಿರುಗಬೇಡ ನೀ ಮಾರಿ ನಿನ್ನ ಮೇಲೆ ಮನದಾಗಿ ಬಂದೀನಿ ನಿನಕೋ ನಿನ್ನ ಮೇಲೆ ಮನದಾಗಿ ಬಂದೀನಿ ನಿನಕೋ ತಿರುಗಬೇಡ ನೀ ಮಾರಿ ಏ ಮಗ ಏ ಹುಡುಗಿ ಚುಟ್ಟು ಚುಟ್ಟು ಅಂತೈತೆ ನನಗ ಚೊರು ಚೊರು ಆಗುತ್ತೈತೆ ಚುಟ್ಟು ಚುಟ್ಟು ಅಂತೈತೆ ನನಗ ಚೊರು ಚೊರು ಆಗುತ್ತೈತೆ ಹುಬ್ಬಳ್ಳಿ ಪೋರಿ ಬಂದಿ ಯಾರಿ ತಿರುಗಿಸ್ಬೇಡ ನೀ ಮಾರಿ ಹುಡುಗಿ ತಿರುಗಿಸ್ಬೇಡ ನೀ ಮಾರಿ ನಿನ್ನ ಮೇಲೆ ಮನದಾಗಿ ಬಂದೀನಿ ನಿನಕು ನಿನ್ನ ಮೇಲೆ ಮನದಾಗಿ ಬಂದೀನಿ ನಿನಕು ತಿರುಗಿಸ್ಬೇಡ ನೀ ಮಾರಿ ಚುಟ್ಟು ಚುಟ್ಟು ಅಂತೈತೆ ನನಗ ಚೊರು ಚೊರು ಆಗುತ್ತೈತೆ ಚುಟ್ಟು ಚುಟ್ಟು ಅಂತೈತೆ ನನಗ ಚೊರು ಚೊರು ಆಗುತ್ತೈತೆ ಸಲ ಮಾಡಿ ಮುಂದರೆ ಮಂದಿಯ ಕಾಟ ಸುಮ್ಮನೆ ಕುಂದರೆ ತಂದೆ ತಾಯಿಯ ಕಾಟ ಮೂಲೆಯಲ್ಲಿ ಮುಳಗಿದರೆ ಸೊಳ್ಳೆಗಳ ಕಾಟ ಇಂಥ ಹಲವಾರು ಕಾಟಗಳನ್ನು ತಾಳಲಾರದೆ ಪಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿದ್ದ ಪುಟ್ಟದಾವುದೆಂದು ಕರೆಯುತ್ತಾರ ದೇವ ಹೇಳಿಕೊಂಡು ಬರಬೇಕು ನಮ್ಮ ನಾಮಾಂಕಿತವ ನಿಮ್ಮ ಮಾಸಿನ ಸಮಸ್ಯೆ ಅದೇನು ದೇವ ಅದೇನು ದೇವ ಗದಗದನ ನಡಿಗೆ ಮಾಡಿಟ್ಟು ಕಟುಗ್ರತರ ಜನ ಬೇಕರ ಶ್ರೇಷ್ಠತರವಾಗಿ ಅಧಿಪತಿಯಾಗಿ ರಾಜ ಪರಿಪಾಲಿಸುವ ಈ ಕಲಿಮಿಗದ ವೀರ ಕಲಿ ವೀರನೊಂದು ಸಭ್ಯವತೆಗಳ ಗದ್ದಗದನ ನಡುಗುವಂತೆ ಜಯಗಳಿಗೆ ಮಾಡಿಸಲೇ ಸಾರಥಿಯಾಗಿ ಜಾಗೃತಿ ತಮ್ಮಿಷ್ಟಂತಾಗಲಿರುವ ಭೂದೇವಿ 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 ಕಲಿವೀರ ಮಹಾರಾಜರು ತಾವಾದರೆ ಈ ಸುಂದರವಾದ ರಾಮಮಂದಿರಕ್ಕೆ ಬಂದ ಕಾರ್ಯಾರ್ಥವೇನು ದೇವ ದಿವ್ಯ ಪ್ರಭಾವ ಸಾರಥಿ ಸುವರ್ಣ ನಿರ್ಮಿತವಾದ ನವರತ್ನ ಖಚಿತ ನಗರವನ್ನು ಧಿಕ್ಕರಿಸುವ ಮುತ್ತಿನಮಣಿಗಳು ಅಂಗಾರನ್ನು ಬೀಸುತ್ತಾ ಆನಂದವನ್ನು ತೋರುತ್ತಾ ಪ್ರಜ್ವಲದಿಂದ ಈ ಶೃಂಗಾರದೊಂದು ಮಂಟಪಕ್ಕೆ ಬಂದು ಉದತ್ತ ಕಾರ್ಯವೇನೆಂದರೆ ಅದೇನು ದೇವ ಬಂದು ಕನ್ಯೆ ಅಂದು ಈ ಭೂಮಂಡಲದಲ್ಲಿ ಹೆಸರು ಪಡೆಯೋದಕ್ಕೆ ಬರಲವಾಯಿತು ಕನ್ಯಾ ಸಾರಥಿ ನಾನು ಒಂದು ಸಂಗತಿ ಒಳ್ಳೆಯದು ಭೂಪತಿ ಮುಂದೇನು ಸಂಗತಿ ಸಾರಥಿ ಭೂಪತಿ ಯಾಗ ಯಜ್ಞಾದಗಳನ್ನು ಕಲಿಸಿ ಧರ್ಮವನ್ನು ಅಧರ್ಮವನ್ನಾಗಿ ಮಾಡಿ ಸತ್ಯವನ್ನು ಅಸತ್ಯವನ್ನು ದೇಶದಲ್ಲಿ ಶಾಂತಿ ಸುಖ ನಿಗ್ರಹಿಸಿ ಈ ಸುಂದರತರವಾದ ನಾರಿಯನ್ನು ಸೆರೆ ಹಿಡಿದು ಸಾರಥಿ ಋಷಿಮಣಿಗಳ ಮೊದ್ದು ಕಲಿವೀರನ್ನ ಗಂಡನನ್ನು ಹೆಸರು ಪಡೆಯುವುದಕ್ಕೆ ಈ ಭೂಪ್ರದೇಶ ಮಾಡಲು ಬರಲವಾಯಿತು ಖಂಡಿತ ಸಾರಥಿ ಒಂದು ಜಾಗದಲ್ಲಿ ಜಾಗೃತಿ
ಸಂಘಕ್ಕೆ 1100 ರೂಪಾಯಿಗಳನ್ನು ನೋಡೋಣ ಆಮೇಲೆ ಬೇಕಾದ್ರೆ ಮಾತೆ ಇದೇನು ಕೃತ್ಯವು? ಶ್ರೀ ವಲ್ಲಭನ ನನ್ನನ್ನು ಹೊಗಳಿದ ಕೂಡಲೇ ಅಹಿಂಸೆ ಅತ್ಯಾಚಾರವು ಈ ಭೂಮಿ ಮೇಲೆ ಉದ್ಭವಿಸಿದವು. ಆ ಕಲಿಶೂರನ ಹುಟ್ಟಿದ ಕೂಡಲೇ ಅನ್ಯಾಯ ಅಧರ್ಮವು ಹರ್ಷಧ್ವರ್ಗಗಳೇ ಉದ್ಭವಿಸಿದವು. ಅಯ್ಯೋ, ಇದನ್ನು ನಿತ್ತರಿಸಲಾರನು. ಶಂಕರ, ಗೌರಿವರ, ನೀನೇ ಕಾಪಾಡು ಶಂಕರ. ಅಪ್ಪ ಸಾರಥಿ ಮಾತೆ, ಇದೇನು ಯಾರೋ ರಥರೂಢರಾಗಿ ವೀರಗತ್ತಿಯನ್ನು ಬೀಸುತ್ತಾ ಇತ್ತ ಕಡೆ ಬರುತ್ತಿರುವನಲ್ಲ? ಯಾರಾದರೂ ಆಗಲಿ, ನಾವು ಇತ್ತ ಕಡೆ ನಿಲ್ಲೋಣ. ತಮ್ಮ ಇಷ್ಟದಂತಾಗಲಿ ಮಾತೆ. ರಥವನ್ನ ಇಲ್ಲೇ ನಿಲ್ಲಿಸೋ ಜಾಗ್ರತೆ. ತಮ್ಮ ಇಷ್ಟದಂತಾಗಲಿ ದೇವ. ಸಾರಥಿ, ಭೂಪತಿ, ಈ ಶ್ರೀಯಾಳು ಏಕಾಂಗಿಯಾಗಿ ನಿಂತಿರುವ ಈ ಶ್ರೀಯಾಳು ದಾದ ಆಗಿರ್ಬೋದು. ಸಾರಥಿ, ಭೂಪತಿ, ಇವಳ ನೋಡಿ ಕ್ಷಣಕ್ಕೆ ನನಗೆ ದಿಗ್ಭ್ರಮಣೆ ಉಂಟಾಗಿದ್ದಲ್ಲ. ಇವಳೆಲ್ಲ ಭೂಮಿಗಳು ಶಶಿದೇವಿಯೋ ಸಾಕ್ಷಾತ್ ಸಿದ್ಧಜಾತಿಯೋ ಗರುಡ ವಾಹನ ಎಂದಾಸಿ ಗೋಮಾತೆಯೋ ಅಥವಾ ಅಷ್ಟಾಂಗಿಯ ಪಾರ್ವತಿಯೋ. ಸಾರಥಿ, ಭೂಪತಿ, ಇವಳ ಜನಮಿಡಿಯನ್ನು ಕಂಡು ಸಂತೋಷವನ್ನು ಉತ್ತಮ ಸೇರಿಕೊಂಡಿತು. ಸಾರಥಿ, ಭೂಪತಿ, ಸಹಾಸೂಳ ನಾಲಿಗೆ ಉಳ್ಳ ಆದಿಶೇಷನಿಗೆ ಆದರೆ ಸಾಧ್ಯವಾಗಿತ್ತು. ಈ ಜಗತ್ತಿನಲ್ಲಿ ರೂಪವನ್ನು ಒಂದುಗೂಡಿಸಿ ವೀರಾದಿ ವೀರ ಕಲಿಸೂರ ಈ ಕಲಿವೀರನಿಗೆ ಸರಿಯಾದ ಜೋಡಿಯ ಮಾಡಿ ನನಗಾಗಿ ಕೇಳಿಸದಂತೆ ಕಾಣುತ್ತದೆ. ಸಾರಥಿ, ಇವಳ ಮಾತನಾಡಿಸಿ ನೋಡೋಣ ಜಾಗೃತಿ. ತಮ್ಮ ಇಷ್ಟದಂತಾಗಲಿ ದೇವ. ನಿನ್ನ ರೂಪವನ್ನು ಕಂಡು ನನಗೆ ಬಹಳ ಸಂತೋಷವಾಯಿತು. ಏನೇ ಸುಂದರ ವದನೆ ಮಂದಗಮನೆ ಇಲ್ಲಿ ಏಕಾಂಗಿಯಾಗಿ ನಿಂತಿರುವ ಕಾರಣವೇನು? ನೀನುಗಾರು, ನಿನ್ನ ಹೆಸರು ಏನು? ಒಂದು ಉಳಿಯದಂತೆ ಚಂದದಿಂದ ನಿನ್ನ ವೃತ್ತಾಂತವು ಬಿತ್ತರಿಸಲಾರಿಯೇ ವಯ್ಯಾರಿ. ಮನುಜಹದ ಮನೆ, ಏನೇ ಸುಂದರೇ, ನಾನು ಧಾರಾದರೆ ನಿನಗೆ ಅದಕ್ಕೆ ಬೇಕು. ಸಹವಾಗಿ ಕೇಳವನ ಸುಂದರೇ, ಬಂದ ದಾರಿಯನ್ನು ಹಿಡಿದು ಹಿಂದಕ್ಕೆರಳಿ ಕಂಡೆಯ ಮನುಜಹದ ಮನೆ. ಏನೇ ಸುಂದರೇ, ಪಡಿವಿಗೆ ಒಡೆಯನಾದ ಇಂಥ ಧೀರ ಕಲಿವಿರಲ್ಲ. ಒಂದು ದಾರಿಯನ್ನು ಹಿಡಿ ಮುಂದಕ್ಕೆ ನಡೆಯಂದ ನುಡಿಯ ಸಹಜವಾಗಿ ಹೇಳುವೆನು. ಏನೇ ಬಯ್ಯಾರೆ, ನಿನ್ನನ್ನು ಎಳೆದುಕೊಂಡು ನನ್ನ ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳುವುದು ಖಂಡಿಯ ರಾಣಿ ಫಲಸೇನೆ ಮುಂದಿನ ಹಲಗಣೆ. ಕಲಿವಿರನೆ, ಏನೇ ಸುಂದರೇ, ನಾನು ದಾರಿಂದ
ನಿಜವಾದ ದೇವಶ್ರೇಷ್ಠಳು ನಾನು. ಈ ಆನತಿಯಲ್ಲಿ ಬಂದ ನರಜನರಿಗೆ ಕಷ್ಟ ನಷ್ಟವನ್ನು ಪೂರೈಸುವ ಭೂದೇವಿಯೂ ನಾನು. ಶ್ರೀವಲ್ಲಭನ ಉದ್ಭವಿಸಿ ಬಂದರೆ ನಿನ್ನನ್ನು ಸೀರೆ ಸಾವಿರ ಹಾಳು ಮಾಡಿ ನಮ್ಮ ಪಟ್ಟಣಕ್ಕೆ ಕಟ್ಟಿಬಿಡುವನು. ಬಲು ಎಚ್ಚರದಿಂದ ಮಾತನಾಡು ಕಲಿಸುವ, ತಿಳಿದು ನೋಡ ಇದರ ವಿಚಾರ. ಏನೇ ಭೂದೇವಿಯೇ, ನಾನೇನು ನಿನ್ನ ಹುಟ್ಟಂತವನು ಅಲ್ಲಿಯದಲ್ಲಿ ಹೇಗೆ ಅರಿತಿದ್ದರೆ ಇಲ್ಲಿಗೆ ತಕ್ಷ ಬರಬೇಕು. ಹಿಂದಕ್ಕೆ ಇದನ್ನು ಸಾಗಿ ನಮ್ಮ ದಾನವರು ನಿನ್ನ ಬರಿಪರಿಯಿಂದ ಬಂಗಾರಪಡಿಸಿ ಯಾವುದವೇ ಅವನ ಗತಿ ಏನಾಯ್ತು ಎಂದು ನೀನೇನು ಅರಿಯಲು ಯಾರು ಕಾಲದಿರುವರು ತಿಳಿದು ಜನ್ಮನೇ ಎಳೆದುಕೊಂಡು ಬರುವನು. ನನಗೆ ಹಡ್ಡಿ ಬರುವ ಕಣ್ಣಿಗೆ ದಾರಿಯನ್ನು ತೋರಿಸಲು ನಾನೇ ಅವನು ಮುಂದೆ ಗಡಗಂತಕ್ಕೆ ಆರಿಸಿಬಿಡುವನು. ಕಲಿವೀರನೇ, ಸುಂದರಿ ಹಿರಣ್ಯಾಕ್ಷನ ನನ್ನನ್ನು ಪರಿಪರಿಯಿಂದ ಗೋಳಾಡಿಸಿರುವನೆಂದು ಹೇಳಿದೆಯಾ? ಹಾಗಾಗಿ ಅವನು ಸುಂದರಿ. ಹಾಗಾದ್ರೆ ಹೇಳುವಿನ ಕೇಳ. ಅಯ್ಯೋ ಚೆನ್ನಾಗಿ ಸುಂದರಿ. ದುರುಳ ಹಿರಣ್ಯನ ಹರಿಯದ ಜನ ಹೊರಹರು ಬಾದಿ ಬಂದು ಹಿಂದಕ್ಕೆ ಹಿರಣ್ಯಾಕ್ಷನ ನನ್ನನ್ನು ಪರಿಪರಿಯಿಂದ ಗೋಳಾಡಿಸಿರುವನೆಂದು ಹೇಳಿದೆಯಲ್ಲ, ಹಾಗಾಗಿ ಸುಂದರಿ. ಅವನ ಗತಿ ಏನಾಯ್ತೆಂದು ನೀನೇನು ಹರಿಯದವನಲ್ಲ. ಅವನ ಗತಿ ಏನಾದರೂ ಚಿಂತೆಲ್ಲ ನಿನ್ನ ಮಾತ್ರ ಬಿಡುವುದಿಲ್ಲ ಸುಂದರಿ. ಸುಮ್ಮನೆ ಇಲ್ಲದ ಮಾತನ್ನಾಡದೆ ಇಲ್ಲಿಂದ ಹೊರಟು ಹೋಗ ಮೂಡ. ಹೆಚ್ಚು ಮಾತನಾಡಿ ಕೆಟ್ಟು ಹೋಗಬೇಡ. ದುರ್ಮಾರ್ಗನೇ, ನೀರನ್ನ ಕಾಸನೆಂದು ಅಂಗಿಯಾಗಿ ಬಂದಂತೆ ನನ್ನನ್ನು ಕೊಲ್ಲುತ್ತೀನಿ ಎಂದು ತಿಳಿದಿಲ್ಲ. ಸಹಜವಾಗಿ ಎಲೆ ಮೂರ್ಖರೇ, ಎಲೆ ಕಾಲದ್ವಾರ ನನಗೆ ಖಡ್ಗದಿಂದ ಝೇಂಕರಿಸಿ ನೀ ನಭಮಂಡಲಕ್ಕೆ ಕೂಡಿ ಬಿಡುವನೆ. ಎಲೆ ಬಲಸಾಮನೆ, ಖಂಡನೆ, ನೀರಾಗಿ ನೀರ ಕಲಿಸುರ ಈ ಸೃಷ್ಟಿಯನ್ನು ಉದ್ದುಬಾಯಿಸಲೆಂದು ತಿಳಿದು ಪ್ರಾಣವನ್ನು ಬಿಟ್ಟು ವೈಕುಂಠಕ್ಕೆ ದಾರಿಯನ್ನು ಬಿಟ್ಟರೆ ಕಾಂತೆ ಬಿಟ್ಟು ಬಿಡುವ ಕಳ್ಳ ಕೃಷ್ಣನ ಚಿಂತೆ. ದುರ್ಮಾರ್ಗನೇ, ಹೆಣ್ಣಿಗೆ ಎಂತೆಂತವರ ಮಣ್ಣಾಗಿ ಹೋಗಿರುವರು ಈ ಭೂಮಂಡಲದಲ್ಲಿ. ಮಣ್ಣು ಮಾದರಿ ಚಿಂತೆ ಅಲ್ಲ, ನಿನ್ನ ಮಾತ್ರ ಬಿಡುವುದಿಲ್ಲ ಸುಂದರಿ. ಹೆಣ್ಣು ಹಣ್ಣು ಮಣ್ಣು ತಾನಾಗಿ ಒಲಿದು ಬರಬೇಕು. ಅದರಂತೆ ಚಿಂತೆ ಅಲ್ಲ, ನಿನ್ನ ಮಾತ್ರ ಬಿಡುವುದಿಲ್ಲ. ದುರ್ಮಾರ್ಗನೇ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ನನ್ನನ್ನು ಏನು ಮಾಡುವುದಿಲ್ಲ ಸುಂದರಿ. ನಿನ್ನನ್ನು ಎಮ್ಮಾರಿಯಾಗಿ ಸಂಹಾರ ಮಾಡಿಬಿಡೋಳು. ಎಮ್ಮಾರಿ ಮಾದರಿ ಚಿಂತೆ ಅಲ್ಲ, ನಿನ್ನ ಮಾತ್ರ ಬಿಡುವುದಿಲ್ಲ ಸುಂದರಿ. ದುರ್ಮಾರ್ಗನೇ, ಹಾಗಾದ್ರೆ ಹೇಳುವಿನ ಕೇಳ. ಅದೇನು ಚೆನ್ನಾಗಿ ಸುಂದರಿ. ಲಂಕಾಧೀಶ್ವರ ದಶಕಂಠೇಶ್ವರ ನೀಚ ಸಂಗವ ಬಯಸಿ ಮಾಡಿದ ದುರಾಚಾರ. ಲಂಕಾಧೀಶ್ವರ ದಶಕಂಠೇಶ್ವರ ನೀಚ ಸಂಗವ ಬಯಸಿ ಮಾಡಿದ ದುರಾಚಾರ. ನಾನೆಂಬುವ ಮಾತಗೆ ಮೂಲವ. ನಾನೆಂಬುವ ಮಾತಗೆ ಮೂಲವ. ನಾನು ಮತೇಶವು ಬುದ್ಧಿಗೆ ಪಾವನೆ. ಕಲಿವೀರ
10 ತಲೆ ರಾವಣ ತನ್ನ ಪ್ರಾಣವನ್ನೇ ಕಳೆದುಕೊಂಡು ಹೋದನು. ಅವನಂತೆ ನನ್ನನ್ನು ತಿಳಿದುಕೊಂಡಿಯಾ ಸುಂದರಿ? ದ್ರೌಪದಿಯ ಸೀರೆಯನ್ನು ಸೆಳೆದ ಆ ದುಶ್ಯಾಸನ ವಂಶವೇ ನಾಶವಾಗಿ ಹೋಯಿತು. ನಾಶನ ಆಲೋಚಿಸಿದೆಯಲ್ಲ, ನಿನ್ನ ಮಾತ್ರ ಬಿಡುವುದಿಲ್ಲ ಸುಂದರಿ. ಎಲ್ಲೋ ಹಲವನೇ, ಆ ಚಂದ್ರನು ಗುರುಪತ್ನಿಯಾದ ಧಾರೆಯನ್ನು ಮೋಹಿಸಲು ಹೋಗಿ ಕುಂದಿಗೆ ಒಳಗಾದನು. ನಿಂಗೆ ಒಳಗಾದರೆ ಸಿಂಧಲ್ಲ, ನಿನ್ನ ಮಾತ್ರ ಬಿಡುವುದಿಲ್ಲ ಸುಂದರಿ. ಸುಮ್ಮನೆ ನನ್ನ ಆಸೆ ಪಟ್ಟು ಸಂಹಾರ ಆಗಿ ಹೋಗಬೇಡ ಮೂಡ, ಹೆಚ್ಚು ಮಾತನಾಡಿ ಕೆಟ್ಟು ಹೋಗಬೇಡ. ಎಲೆ ಮದಂಗರೇ, ಮದಾಂಗನೇ, ಕಲಸಿರಿಯರನ್ನು ಮೋದಿಸುವ ಅಲ್ಲದೆ ಒಡ ಹುಟ್ಟಿನ ಅಕ್ಕ ತಂಗಿಯರನ್ನು ಮೋದಿಸುವರೆ. ಎಲೆ ಬಡ ನಡುವಿನ ಬಾರೆ, ಎಲ್ಲೋ ಹದಮನೆ, ಇದು ಹಂಗನೆ ಸೀತೆಯನ್ನು ಕದ್ದೊಯ್ದು ರವಣನ ಹತನಾಗನೆಂದು ಹೇಳಿಯಲ್ಲ, ನಾನೇನು ಸನ್ಯಾಸಿಗೆ ಏಸನ್ನು ಧರಿಸಿ ಮೋಸದಿಂದ ನಾನೇನು ನಿನ್ನನ್ನು ಎಳೆದುಕೊಂಡು ಹೋಗಲಿಕ್ಕೆ ಬಂದಿಲ್ಲ. ನಾನೇನು ರಣೇರಿಯಲ್ಲ, ಇಲ್ಲಿಗೆ ಏತಕ್ಕಾಗಿ ಬಂದ್ರೆ ನಿನ್ನ ಎಳೆದುಕೊಂಡು ಹೋಗೋದಕ್ಕೆ ಬಂದಿಲ್ಲ ಸುಂದರಿ. ನನ್ನನ್ನು ಎಳೆದುಕೊಂಡು ಹೋಗಲು ಅಷ್ಟೊಂದು ಸುಲಭ ಮಾತಲ್ಲ. ನನ್ನನ್ನು ಏನು ಮಾಡುವುದಿಲ್ಲ ಸುಂದರಿ. ಎಲ್ಲೋ ಹದಮನೆ, ಎಲೆ ಅದವೇ, ಏತಕ್ಕೆ ಸುಮ್ಮನೆ ಬಡಿವಾರದ ಮಾತುಗಳನ್ನಾಡುತ್ತಿರುವೆ? ಎಲೆ ಬಡಿವಾರದ ಎಣ್ಣೆ ನಿನ್ನನ್ನು ನಿಜ ರೂಪದಿಂದ ಎಳೆದುಕೊಂಡು ಹೋಗೋನು. ನನಗೆ ಅಡ್ಡಿ ಬರುವ ಕಟ್ಟಿಗೆ ದಾರಿಯನ್ನು ತೋರು ನಾರಿ ಅವರನ್ನು ಇಳಿಸುವನು ಕಾಲಾಂತರ ಪಟ್ಟಣಕ್ಕೆ ದಾರಿ. ಎಲ್ಲೋ ದುರ್ಮಾರ್ಗನೇ, ದುರ್ಮಾರ್ಗರೇ, ಪರವನಿತೆಯನ್ನು ಆಸೆ ಪಡುವುದು ನಿನಗೆ ನ್ಯಾಯವಲ್ಲ. ಅದೇ ಆತಕ್ಕೆ ನ್ಯಾಯವಲ್ಲ ಸುಂದರಿ. ಹಾಗಾದ್ರೆ ಹೇಳಿದ್ರೆ ಕೇಳು. ಅದೇನು ಸಣ್ಣಾಗಿರಲ್ಲ ಸುಂದರಿ. ಅನ್ಯ ನಾರಿ ಪ್ರೇಮ ಸುಖವ ಬಯಸಬೇಡವೋ, ಬಯಸಿ ಕಾಯಬೇಡವೋ. ಅನ್ಯ ನಾರಿ ಪ್ರೇಮ ಸುಖವ ಬಯಸಬೇಡವೋ, ಬಯಸಿ ಕಾಯಬೇಡವೋ, ಕಾಯಬೇಡವೋ. ಅನ್ಯ ನಾರಿ ಪ್ರೇಮ ಸುಖವ ಬಯಸಬೇಡವೋ. ನಿನ್ನಿಂದ ನಿನ್ನದೊಂದು ಜನ್ಮವಾಯಿತೋ, ಎಲ್ಲಿ ನಿನಗೆ ಉಸಿರು ಚೆಲ್ಲಿ ಜೀವ ತುಂಬಿತೋ. ಹೆಣ್ಣಿನಿಂದ ನಿನ್ನದೊಂದು ಜನ್ಮವಾಯಿತೋ, ಎಲ್ಲಿ ನಿನಗೆ ಉಸಿರು ಚೆಲ್ಲಿ ಜೀವ ತುಂಬಿತೋ. ಜೀವ ತುಂಬಿತೋ, ನಿನ್ನ ಮನಕ್ಕೆ ತಂದಿತೋ. ಜೀವ ತುಂಬಿತೋ, ನಿನ್ನ ಮನಕ್ಕೆ ತಂದಿತೋ. ಹೆಣ್ಣಿನಿಂದ ನಿನ್ನದೊಂದು ಜನ್ಮವಾಗಿರುವನು. ಹೆಣ್ಣನ್ನು ಕೀಳವಾಗಿ ಮಾತನಾಡುವುದು ನಿನಗೆ ನ್ಯಾಯವಲ್ಲ. ಎಲ್ಲೋ ದುರ್ಮಾರ್ಗನೇ, ಹೆಣ್ಣಿನಿಂದ ನಿನ್ನದೊಂದು ಜನ್ಮವಾಯಿತೋ, ಎಲ್ಲಿ ನಿನಗೆ ಉಸಿರು ಚೆಲ್ಲಿ ಜೀವ ತುಂಬಿತೋ. ಜೀವ ತುಂಬಿತೋ, ನಿನ್ನ ಮನಕ್ಕೆ ತಂದಿತೋ. ಹೆಣ್ಣನ್ನು ಜರೆಯಬೇಡವೋ, ಮಣ್ಣು ತಿನ್ನಬೇಡವೋ. ಅನ್ಯ ನಾರಿ ಪ್ರೇಮ ಸುಖವ ಬಯಸಬೇಡವೋ, ಬಯಸಿ ಸಾಯಬೇಡವೋ, ಸಾಯಬೇಡವೋ. ಎಲ್ಲೋ ದುರ್ಮಾರ್ಗನೇ, ನನ್ನನ್ನು ನಿನ್ನ ಒಡ ಹುಟ್ಟಿದವಳೆಂದು ಭಾವಿಸಿ ಎನ್ನ ಧರ್ಮ ಸೆರೆಯನ್ನು ಬಿಡು, ಅಂತ ಕರುಣೆಯನ್ನಿಡು. ಖಂಡ್ಯ ಕಲಿಶೂರನೇ. ಎಲೆ ಮೂರ್ಖರೇ, ಎಲ್ಲೋ ದುರ್ಮಾರ್ಗನೇ, ಸಿಹಿಯಾದ ಹಣ್ಣು, ಮೋಸವಾದ ಹೆಣ್ಣು, ಸಕಲ ಕಾರ್ಯಕ್ಕೆ ಬೇಕಾದ ಒಂದನ್ನು ಕೊಂಡಲ್ಲಿ ಕಂಡು ಈ ಜಗತ್ತಿನಲ್ಲಿ ಯಾರಿರುವರು? ಅವರೆಲ್ಲ ನನಗೆ ತೋರ ಪ್ರಸನ್ನತೆ ಸಮುದ್ರದಲ್ಲಿ ಉದ್ದುಬಾಯಿಸಿದ ಸಕಲ ಐಶ್ವರ್ಯ ಸಂಪನ್ನರಾದ ಲಕ್ಷ್ಮಿಯನ್ನು ನಾರಾಯಣನ ತನ್ನ ಮಣಿಯಾಗಿ ಮಾಡಿಕೊಂಡನು. ಸಕಲ ವಿದ್ಯಾಶಾಸ್ತ್ರಕ್ಕೆ ಆಧಾರವಾದ ಸರಸ್ವತಿಯನ್ನು ಸೃಷ್ಟಿಸಿ ಬ್ರಹ್ಮನ ತನ್ನ ಸತಿಯಾಗಿ ಮಾಡಿಕೊಂಡರು. ಇಂಥ ಶ್ರೀಮೂರ್ತಿಯಮ್ಮ ಮೂರ್ಖರೇ ಈ ಪರಿ ಮಾಡಿರುವಾಗ ನಮ್ಮಂತ ನರನ ಪಾಡಿನ ಗಾಮನಿ ಗಲಂಸಗಾಮಿನಿ. ಎಲ್ಲೋ ದುರ್ಮಾರ್ಗನೇ, ತ್ರಿಮೂರ್ತಿಯ ಬಗ್ಗೆ ನಿನಗೇನು ಗೊತ್ತಿರುವುದು? ಅದು ಯಾಕೆ ಗೊತ್ತಿಲ್ಲ ಸುಂದರಿ? ಅವರು ಜಗತ್ ಕಲ್ಯಾಣಕ್ಕಾಗಿ ಹುಟ್ಟಿರುವರು. ನಾನೇ ಜಗತ್ತಿಗಾಗಿ ಹುಟ್ಟಿರುವನು ಸುಂದರಿ. ಎಲ್ಲೋ ಮದಾಂಧರೇ, ಎಲೆ ಮದಂದರೆ, ಎಲ್ಲೋ ದುರ್ಮಾರ್ಗನೇ, ಎಲೆ ದುರ್ಮಾರ್ಗರೇ, ಎಲೆ ಬಂದರೆ, ಎಲ್ಲೋ ಹದಮನೆ, ಎಲೆ
ಯಾತಕ್ಕೆ ನ್ಯಾಯವಲ್ಲ ಸುಂದರಿ? ಕೆಲವು ದುರ್ಮಾರ್ಗನೆ ಎಲೆ ದುರ್ಮಾರ್ಗರೇ, ಹೆಣ್ಣೆಂದ್ರೆ ಮಾವಿನ ಮರದ ಹಣ್ಣೆಂದು ತಿಳಿದಿರುವಿಯಾ? ಅದರಂತೆ ತಿಳಿದುಕೊಂಡ್ರೆ ಬರ ಸುಂದರಿ. ತ್ರಿಮೂರ್ತಿಗಳನ್ನು ನಿಂದಿಸಿ ಮಾತನಾಡುವುದು ನಿನಗೆ ನ್ಯಾಯವಲ್ಲ. ಅದು ಯಾತಕ್ಕೆ ನ್ಯಾಯವಲ್ಲ ಸುಂದರಿ? ಅವರು ಗುಪ್ತವಾಗಿ ನೋಡಿ ನಿನ್ನನ್ನು ಬಂದು ಹಲ್ಲು ಮುರಿಯುವರು ಮೂರ್ಖ ಮಾಡಬೇಡ ಅನ್ನೋ ತರ್ಕ. ಏನೇ ಬಂದ ಮುಂದೆ ಹೆಜ್ಜೆಜ್ಜಿಗೆ ಮೂರ್ಖ ದೇವತೆಗಳನ್ನೆಲ್ಲದರೆ ನಿನ್ನ ಬಂಧನವಾದರೆ ಬಿಡಿಸೋರು ಅಥವಾ ನಿನ್ನ ಓರಿಯನ್ನು ಕೇಳವನು, ನಿನ್ನ ವಲ್ಲಭನು ನಾನಿರಲಕ್ಕೆ ಮತ್ತೊಬ್ಬರು ದಾರಾಗಿ ಮೂರ್ಖನೇ, ಎಲೆ ಸುಮತಿ, ನನ್ನ ವಲ್ಲಭನ ಶ್ರೀ ವಲ್ಲಭನ ಅರಿತು ನಿನ್ನನ್ನು ಯಥೋಚಿತವಾದ ಒಬ್ಬ ಬೂದಿ ಬಳಕನೆ ನನಗೆ ಹದ್ದ ಬಂದರೆ ಕಿತ್ತಿ ಬಿಡುವನು. ಅವನನ್ನು ಸುಟ್ಟು ಸೂರ್ಯಗಾಯ್ದು ಮಾಲೆ ಮಾಡಿ ಧರಿಸಿಕೊಳ್ಳೋಣ ಕಾಂತೆ ಬಿಟ್ಟು ಬಿಡೋದ್ರ ಚಿಂತೆ. ಎಲೆ ಬಂದ್ರೆ ಎಲೆ ಅದಮನೆ ಎಲೆ ನೀಸಾದ್ಮನೆ ಎಲೆ ಮೂಡನೆ ಚೆನ್ನಾಗಿಲ್ಲ ಸುಂದರಿ. ಕೆಟ್ಟು ಹೋಗಬೇಡ. ಎಲೆ ಗುರುಮಾರ್ಗರೇ, ಕೆಲವು ದುರ್ಮಾರ್ಗರೇ, ಶಿವ ಶಿವ ಎಂದು ಶಿವನಮ್ಮ ಬೇಡಿಕೊಂಡರೆ ನಿನ್ನನ್ನು ಬಿಡಿಸುವರೆ ಯಾರು? ನಿನ್ನ ಮರೆಯನ್ನು ಕೇಳವನು. ಎಲೆ ಬಯ್ಯಾರೆ, ನಿನ್ನ ಬಲ್ಲವನು ನಾನಿರಲಕ್ಕೆ ಮತ್ತೊಬ್ಬರು ದಾರಾಗಿರುವರು. ಎಲೆ ಸುರೇಶ, ಯಥೋಚಿತವಾದ ಒಬ್ಬ ಬೂದಿ ಬಡಕನ ಅಲ್ಲಿಗೆ ಅಡ್ಡ ಬಂದರೆ ಹೊರಗೆ ಅಯ್ಯೋ ಶಿವ ಶಿವ ಗೌರಿವರ ಶಂಕರ, ಈ ದುರ್ಮಾರ್ಗರು ನನ್ನನ್ನು ಬಾಯಿಗೆ ಬಂದಂತೆ ಬೊಗಳುತ್ತಿರುವನಲ್ಲ. ಅಯ್ಯೋ ಶಂಕರ, ನೀನೇ ಕಾಪಾಡು ಗೌರಿವರ.